ನೀವು ನೋಡ್ತಾ ಇದ್ದೀರಿ ಏ ನೈನ್ ನ್ಯೂಸ್. ನಾನು ಅಮೀನ್ ಸೇಖ್. ನಾನು ರಾಜ್ಯದ ನಾಯಕ, ಆದರೆ ಅರ್ಧಮರ್ಧ ರಾಜ್ಯದ ನಾಯಕನಾಗಿದ್ದೇನೆ ಎಂದು ಮಂಗಳವಾರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಸ್ಯ ಪಟಾಕಿ ಹಾರಿಸಿದರು. ವಿಜಯಪುರದ ಜೈ ಹನುಮಾನ್ ನಗರದಲ್ಲಿ ಜಿಲ್ಲಾ ಕೊರಮ ಸಮಾಜದ ಸಮುದಾಯ ಭನಟ ಕಟ್ಟಡ ಉದ್ಘಾಟಿಸಿ ಮಾತನಾಡಿದ ಅವರು, ಹಿಂದೂಗಳ ಮತಗಳು ಬೇಕಿದ್ದ ವೇಳೆ ಮಾತ್ರ ಕರೆಯುತ್ತಾರೆ, ಇಲ್ಲದೆ ಹೋದರೆ ಕೈ ಬಿಡ್ತಾರೆ. ಹದ ಇದ್ದಾಗ ಮಾತ್ರ ಕರೆಯುತ್ತಾರೆ, ತದನಂತರ ಕೈ ಕೊಡ್ತಾರೆ ಎಂದು ನಗ ಚಟಾಕಿ ಹಾರಿಸಿದರು. ಅಲ್ಲದೆ ವಿಜಯಪುರ ನಗರಾದ್ಯಂತ ಅಭಿವೃದ್ಧಿ ಕೆಲಸಗಳು ಆಗಿದ್ದಾವೆ, ಮುಂದಿನ ದಿನಗಳಲ್ಲಿ ಹೆಚ್ಚು ಅಭಿವೃದ್ಧಿ ಕೆಲಸಗಳು ಆಗುತ್ತವೆ ಎಂದರು. ಇದೊಂದು ಜಿಲ್ಲೆಯಲ್ಲಿ ಸಮಾಜದ ಸಭೆ ಮಾಡಲಿಕ್ಕೆ ಸಂಘಟನೆಗೆ ಈಗಾಗಲೇ ನಮ್ಮ ಕೃಷ್ಣಭಾಗ್ಯದಿಂದ ಸುಮಾರು 2 ಕೋಟಿ ರೂಪಾಯಿಯಲ್ಲಿ ಒಂದು ಸಮುದಾಯ ಭವನ ನಿರ್ಮಾಣ ಆಗಿದೆ. ತಂದೆ ಪಾಟೀಲರು ಅವರು ನಾವು ಕೊನೆ ಭೂಮಿ ಪೂಜೆ ಮಾಡಿದ್ದೀವಿ. ಇವತ್ತು ಅವರು ರಾಜ್ಯ ನಾಯಕರಾಗ್ಯಾರ, ರಾಜ್ಯ ಸುತ್ತಲ ಕಥ ಮನೆ. ಹಾಂ, ನಾವು ರಾಜ್ಯ ನಾಯಕರಾದೀವಿ, ಅರ್ಧ ಮೂರದಾದ್ರು ನಮಗೆ ಯಾವಾಗ ಹದ ಬರ್ತಂದ್ರೆ ಕರೀತಾರ, ಹದ ಇಲ್ಲ ಅಂದ್ರೆ ಎಲ್ಲಿ ಹಿಂದೂಗಳು ಓಡ್ಬೇಕಂದ್ರೆ ಕರೀತಾರ, ಇಲ್ಲಕಂದ್ರೆ ಕೈ ಕೊಡ್ತಾರೆ. ನಮ್ಗೆ ನಮ್ಗೆ ಅರ್ಧ ಮುರ್ದ ಆಯ್ತು, ಅವ್ರಿಗೆ ಪಕ್ಕ ಆಗೈತೆ. ಅದಕ್ಕೆ ಅವ್ರಿಗೆ ನಾವು ಕೊಡೆ ಅದನ್ನ ಉದ್ಘಾಟನೆ ಮುಂದೆ ಮಾಡ್ತೀವಿ. ಆದ್ರೆ ಭಾಳ ಸಂತೋಷ ಆಗೋದಂದ್ರೆ ಈ ಸಮಾಜ ಭಾಳ ಸಮಾಧಾನ, ಆ ಭಯ ಭಕ್ತಿಯಿಂದ ಪ್ರೀತಿಯಿಂದ ಇರುವಂಥ ಸಮಾಜ. ಯಾರ ಮ್ಯಾಗೂ ಜಗ ತೆಗೆದಾಗಲಿ, ಬಿರುಸು ಮಾತಾಡೋದಾಗಲಿ, ಈ ಸಮಾಜದ ಯಾರೂ ಒಬ್ಬರು ಸಹಿತ ಆ ಸ್ವಭಾವದವರಲ್ಲ. ಅತ್ಯಂತ ನಮ್ಮ ಮುಳ್ಳು ಸಮಾಜ ಅಂದರೆ ಇವತ್ತು ಭಜಂತ್ರಿ ಸಮಾಜ ಅಂತ ಭಾಳ ನಾನು ಹೆಮ್ಮೆಯಿಂದ ಹೇಳಿದೆ. ಇವತ್ತು ಸಾಕಷ್ಟು ಈಗಾಗಲೇ ನಮ್ಮ ಮಳೆಗೌಡ ಹೇಳಿದ್ರು, ನಮ್ಮ ಗೋವಿಂದರಾವ್ ಅವರು ಹೇಳಿದ್ರು, ಎಲ್ಲರೂ ಹೇಳಿದ್ರು, ಕೆಲಸ ಅಂತರು ಮ್ಯಾಕ್ಸಿಮಮ್ ಎಲ್ಲ ಸಮಾಜಗಳಿಗೆ ಎಷ್ಟು ಸಾಧ್ಯ ಇದೆ ಇವತ್ತು ನೋಡ್ರಿ. ನಮಸ್ಕಾರ ಕರ್ನಾಟಕ, ಎನೈನ್ ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್. ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ, ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. ಥ್ಯಾಂಕ್ ಯು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎನೈನ್ ನ್ಯೂಸ್.